ಇಂದು ರಾಜ್ಯದಾದ್ಯಂತ ಪಲ್ಸ್ ಪೋಲಿಯೋ ಲಸಿಕೆ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಗೋಕಾಕ್ ತಾಲೂಕಿನ ಗೋಕಾಕ್ ತಾಲೂಕಾ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ 5 ವರ್ಷದ ಒಳಗಿನ ಮಕ್ಕಳಿಗೆ ಸ್ಥಳೀಯ ವೈದ್ಯ ಡಾಕ್ಟರ್ ಆರ್ಆರ್ ಅಂಟೇನ್ ಮತ್ತು ಡಾಕ್ಟರ್ ಎಂಎಸ್ ಕೊಪ್ಪದವರು ಪೋಲಿಯೋ ಲಸಿಕೆ ನೀಡಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಡಾಕ್ಟರ್ ಕೊಪ್ಪದ್ ಗೋಕಾಕ್ ತಾಲೂಕಿನಲ್ಲಿ 320 ಬೂತ್ಗಳನ್ನು ಪ್ರಾರಂಭ ಮಾಡಿ ಅದರಲ್ಲಿ 73,000 ಮಕ್ಕಳಿಗೆ ಲಸಿಕೆ ಹಾಕುವುದಕ್ಕಾಗಿ ಪ್ರತಿಯೊಂದು ಸ್ಥಳೀಯ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ಆಶಾ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರಿಗೆ ತಿಳಿಸಲಾಗಿದೆ. ಯಾವುದೇ ಮಕ್ಕಳು ಪೋಲಿಯೋ ಲಸಿಕೆ ಹಾಕಿಸಿಕೊಳ್ಳುವುದರಿಂದ ತಪ್ಪಿಸಿಕೊಳ್ಳಬಾರದೆಂಬ ಉದ್ದೇಶದಿಂದಾಗಿ ಮಹಾರಾಷ್ಟ್ರದಿಂದ ಕಪ್ಪು ಕಟಾವು ಮಾಡುವವರ ಮಕ್ಕಳಿಗೆ ಇವರು ಇದ್ದ ಸ್ಥಳಕ್ಕೆ ಹೋಗಿ ಪೋಲಿಯೋ ಲಸಿಕೆ ನೀಡಿದ್ದಾರೆಂದರು. ಇನ್ನು ಈ ಸಂದರ್ಭದಲ್ಲಿ ಗೋಕಾಕ್ ನಗರಸಭೆಯ ಉಪಾಧ್ಯಕ್ಷರಾದ ಬಸವರಾಜ್ ಅರೆನವರ್ ಮತ್ತು ಆಯುಕ್ತರಾದ ಶಿವಾನಂದ್ ಹಿರೇಮಠ್, ರೋಟರಿ ಕ್ಲಬ್ ಅಧ್ಯಕ್ಷ ಸೋಮಶೇಖರ್ ಮಗದುಂ ಸೇರಿದಂತೆ ಇನ್ನಿತರರು ಭಾಗವಹಿಸಿದ್ದರು. ಪಲ್ಸ್ ಪೋಲಿಯೋ ಬೂತ್ ಆಕ್ಟಿವಿಟಿ ಇವತ್ತು ಸ್ಟಾರ್ಟ್ ಮಾಡಿದ್ವಿ. ನಾವು 320 ಬೂತ್ಗಳು ಮಾಡಿದ್ವಿ. 7,050 ಮಕ್ಕಳನ್ನ ನಾವು ಕವರ್ ಮಾಡಿ 73,050 ಮಕ್ಕಳನ್ನ ಇವತ್ತು ನಾವು ಬೂತ್ ಪಲ್ಸ್ ಪೋಲಿಯೋ ಮಕ್ಕಳಿಗೆ ಕವರ್ ಮಾಡ್ತಾ ಇದ್ದೆವು. ಮತ್ತು ಈಗ ಗೋಕಾಕ್ ಮತ್ತು ಎಲ್ಲ ಪಿ ಎಚ್ ಸಿಯಲ್ಲಿ ಬೂತ್ಗಳ ಆ್ಯಕ್ಟಿವಿಟಿ ಸ್ಟಾರ್ಟ್ ಆಗಿದೆ. ಇವತ್ತು ಮತ್ತು ನಿನ್ನೆ ಸಾಯಂಕಾಲ ನಾವು ಕಬ್ಬಿನ ಗ್ಯಾಂಗ್ಗಳಿಗೆ ನಿನ್ನೆ ಎಲ್ಲ ಪಲ್ಸ್ ಪೋಲಿಯೋ ಹಾಕಿ ಎಲ್ಲ ಮಕ್ಕಳನ್ನ ಕವರ್ ಮಾಡಿದ್ವಿ. ಅದರಿ ಅವ್ರು ಬೆಳಿಗ್ಗೆ ಎದ್ದು ಕಬ್ ಕಡೆಗೆ ಹೋಗ್ಬಿಡ್ತಾರೆ. ಅವ್ರು ತಂಡದಾಗ ಅಲ್ಲಿ ಏರಿಯಾದಾಗ ಸಿಗಲ್ಲ ನಮಗೆ. ಹಿಂಗಾಗಿ ಹಿಂದಿನ ದಿವಸ ನಾವು ಕವರ್ ಮಾಡ್ತೀವಿ ಎಲ್ಲ ಮಕ್ಕಳಿಗೆ. ಅನ್ಕವರ್ಡ್ ಏರಿಯಾಗಳು ಇರ್ತಾವಲ್ಲ ಅಂತಲ್ಲಿ ನಾನು ನಿನ್ನ ಮತ್ತು ತಂಡಗಳು ಇಲ್ಲಿ ನಿನ್ನೆ ನಾನು ಅನ್ಕವರ್ಡ್ ಏರಿಯಾದಲ್ಲಿ ಅಂತ ನಿನ್ನೆ ಕವರ್ ಮಾಡ್ತೀನಿ. ಈ ಗಾರ್ಡನ್ ಹೌಸಸ್ ಇರ್ತಾವಲ್ಲ ಹೋಗಲಿಕ್ಕೆ ಬರಲ್ಲ ಅಂತಲ್ಲೆಲ್ಲ ನಿನ್ನೆ ನಾನು ನಿನ್ನೆ ಸಾಯಂಕಾಲ ಕವರ್ ಮಾಡಿ ಮಕ್ಕಳನ್ನ ಯಾವ 0-5 ಮಕ್ಕಳನ್ನ ಯಾವ ಒಂದು ಬಿಡಲ್ ಮಕ್ಕಳನ್ನ ನಾವೆಲ್ಲ ಪೋಲಿಯೋ ಹನಿ ಹಾಕಿ ಎಲ್ಲ ಕವರ್ ಮಾಡ್ತೀವಿ. ಬ್ಯೂರೋ ರಿಪೋರ್ಟ್, ಭಾರತ್ ವೈಭವ್ ನ್ಯೂಸ್, ಗೋಕಾಕ್.